ಈ ನದಿಯ ನೀರನ್ನು ಪ್ರಾಣಿ ಪಕ್ಷಿಗಳು ಕುಡಿಯಲ್ಲ ಅಂದ್ರೆ ನೀವು ನಂಬ್ತೀರಾ? ಎಸ್, ನಂಬಲೇಬೇಕು. ವಿಜಯಪುರದ ಜೋಳದ ಬೆಳೆಯ ಜೀವನಾಡಿ ಡೋಣಿ ನದಿ ನೀರನ್ನು ಪ್ರಾಣಿ ಪಕ್ಷಿಗಳು ಸೇವಿಸುವುದಿಲ್ಲ. ಕಾರಣ ಅದರಲ್ಲಿರುವ ಮಾಲಿನ್ಯಕಾರಕ ಅಂಶಗಳು ಮತ್ತು ಲವಣಾಂಶಗಳು. ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆ ಜತ್ತ ಪಟ್ಟಣದ ಬಳಿ ಉಗಮಿಸಿದ ಡೋಣಿಯು ಅಲ್ಲಿಂದ ವಿಜಯಪುರ ಜಿಲ್ಲೆಯನ್ನು ಪ್ರವೇಶಿಸುತ್ತದೆ. ಮುಂದೆ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗಳ ಮೂಲಕ ಹರಿದು ಯಾದಗಿರಿಯ ಜಮಾಲಪುರದ ಬಳಿ ಕೃಷ್ಣೆಯ ಮಡಿಲು ಸೇರುವ ಮೂಲಕ ತನ್ನ ಪಯಣವನ್ನು ಅಂತ್ಯಗೊಳಿಸುತ್ತದೆ. ಯಾದಗಿರಿ ಜಿಲ್ಲೆಯ ಸುರಪುರದ ಜಲದುರ್ಗದ ಬಳಿ 121 ಮೀಟರ್ ಎತ್ತರದಿಂದ ಧುಮುಕಿ ನಯನ ಮನೋಹರ ಛಾಯಾ ಭಗವತಿ ಜಲಪಾತವನ್ನು ಸೃಷ್ಟಿಸಿದೆ. ವಿಜಯನಗರದ ಸಾಮ್ರಾಟ ಕನ್ನಡ ರಾಜ್ಯ ರಮಾರಮಣ ಶ್ರೀಕೃಷ್ಣ ದೇವರಾಯ 1509ರಲ್ಲಿ ಬಹಮಣಿಗಳ ಸುಲ್ತಾನ ಮಹಮ್ಮದ್ ಶಾನನ್ನು ಸೋಲಿಸಿದ್ದು ಇದೇ ನದಿಯ ದಡದಲ್ಲಿ. ವಿಜಯಪುರದ ಕಡೆಗೆ ಒಂದು ಮಾತಿದೆ, ಡೋಣಿ ನದಿ ತುಂಬಿ ಹರಿದರೆ ಓಣಿ ತುಂಬೆಲ್ಲ ಜೋಳ ಅಂತ. ಹೌದು, ಸತ್ಯ. ಈ ನದಿಯ ನೀರಿನಿಂದ ಬೆಳೆದ ಜೋಳ ಕರ್ನಾಟಕದ ತುಂಬೆಲ್ಲ ವಿಜಯಪುರದ ಜೋಳ ಅಂತಾನೆ ಫೇಮಸ್ ಆಗಿದೆ. ವರ್ಷದ ಮುಕ್ಕಾಲು ಭಾಗ ಒಣಗಿರುವ ಈ ನದಿ ಮಳೆಗಾಲದಲ್ಲಿ ರೋಷಾವೇಶದಿಂದ ಉಕ್ಕಿ ಹರಿಯುತ್ತದೆ. ನದಿ ಪಾತ್ರದಲ್ಲಿ ಬೆಳೆದಿರುವ ಗಿಡಗಂಟಿ ತುಂಬಿರುವ ಹೂಳಿನಿಂದ ಆಗಾಗ ತನ್ನ ದಿಕ್ಕು ಬದಲಿಸುವ ಡೋಣಿಯು ದಾರಿ ತಪ್ಪಿದ ನದಿ ಎಂಬ ಹೆಸರು ಪಡೆದಿದೆ. ಡೋಣಿ ನದಿ ತುಂಬಿ ಹರಿದರೆ ಓಣಿ ತುಂಬೆಲ್ಲ ಜೋಳ ಎಂಬ ಮಾತು ಬದಲಾಗಿ ಡೋಣಿ ನದಿ ತುಂಬಿ ಹರಿದರೆ ರೈತರ ಕಣ್ಣಲ್ಲಿ ನೀರು, ಅವರ ಬಾಳುವೆ ಗೋಳು ಎಂಬಂತಾಗಿದೆ. ಸರ್ಕಾರ ಇನ್ನಾದರೂ ಡೋಣಿ ನದಿಯ ಪುನಶ್ಚೇತನಕ್ಕೆ ಕ್ರಮ ಕೈಗೊಂಡು ರೈತರ ಬಾಳು ಹಸನಾಗಿಸಲಿ. ನಮಸ್ಕಾರ.